ಹೇಳ್ತಿದ್ಯಾ? ಅದಕ್ಕೆ ಇವತ್ತು ನಾನೊಂದು ಅಧಿಕಾರ ನೋಡಿದೆ ಕಣ. ಆ ಅಧಿಕಾರ ಇರೋದಕ್ಕೆ ತಾನೇ ಅವ್ರು ನನಗೆ ಹೊಡೆದಿದ್ದು. ಈ ಪ್ರಪಂಚದಲ್ಲಿ ತುಂಬ ಕೆಟ್ಟ ಭಾವನೆ ಯಾವ್ದು ಗೊತ್ತಾ? ಒಬ್ಬ ಮನುಷ್ಯನ ಮೇಲೆ ಕೋಪ ಸಿಟ್ಟು ಕೂಡ ಮಾಡ್ಕೊಳ್ದೆ ಅವ್ರನ್ನ ತಿರಸ್ಕರಿಸೋದು. ಅದು ನನಗೆ ಲೈಫ್ ಲಾಂಗ್ ಇತ್ತು ಕಣ. ಆದರೆ ಇವತ್ತು ಅದಕ್ಕೆ ನನ್ನ ಮೇಲೆ ಕೋಪ ಮಾಡಿಕೊಂಡು ನನ್ನ ಕೆನ್ನೆಗೆ ಪಠಾರ ಅಂತ ಹೊಡೆದ್ರು. ಒಂದು ತಾಯಿಗೆ ಮಾತ್ರ ಅಧಿಕಾರ ಇರೋದಕ್ಕೆ ಸಾಧ್ಯ. ವಿನಿ, ಅದಾದ್ಮೇಲೆ ಅವ್ರು ಮತ್ತೆ ಬಂದು ನನಗೆ ಸಾರಿ ಕೇಳಿದ್ರು ಕಣೋ. ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡ ಅಂತಲೂ ಹೇಳಿದ್ರು. ಒಬ್ಬ ತಾಯಿ ತನ್ನ ಮಗನಿಗೆ ಬೈದು ಹೊಡೆದು ಪುನಃ ಅವನ ಹತ್ರ ಬಂದು ಸಾರಿ ಕೇಳಿ ನಿನ್ನ ಕಂಡ್ರೆ ನನಗೆ ಪ್ರೀತಿ ಇದೆ ಅಂತ ಹೇಳ್ತಿರ್ತಾನೆ. ಇಲ್ಲ, ಅವ್ರಿಗೆ ನನ್ನ ಮೇಲೆ ಕಾಳಜಿ ಇರೋದಕ್ಕೆ ಕಣೋ ಇಷ್ಟೆಲ್ಲ ಹೇಳಿರೋದು. ಕೃಷ್ಣ, ನಿನ್ ಥರ ಯೋಚನೆ ಮಾಡೋದು ತುಂಬ ಕಷ್ಟ ಬಿಡಪ್ಪ. ಅಕ್ಕ, ಇವತ್ತು ನೀನಲ್ಲಿ ಹೇಳಿದ್ದು ಮನ್ಸಾರೆ ಹೇಳಿತಾ? ಯಾವುದ್ರ ಬಗ್ಗೆ ಹೇಳ್ತಿದ್ಯಾ? ನಿನಗೂ ಗೊತ್ತು, ನನಗೂ ಗೊತ್ತು. ನೀನು ಸಾರಿ ಕೇಳಿದ್ರ ಬಗ್ಗೆ. ನನ್ನ ಇನ್ವೆಸ್ಟಿಗೇಟ್ ಮಾಡ್ತಿದ್ಯಾ? ಅಲ್ಲ ಅಕ್ಕ, ನೀನು ಯಾವತ್ತೂ ಯಾರ ಹತ್ರನೂ ಸಾರಿ ಕೇಳದೆ ಇರೋಳು, ಯಾರ ಮುಂದೆನೂ ಸೋಲು ಒಪ್ಕೊಂಡು ತಲೆ ಬಾಗದೆ ಇರೋಳು. ಇವತ್ತು ನೋಡಿದ್ರೆ ಶಾಕ್ ಆಯ್ತಾ? ಅದೇ ಕೇಳ್ತಾ ಇರೋದು ಯಾಕೆ ಅಂತ. ಆಗಿದ್ದಾಗಿ ಹೋಗಿದೆ. ನಾನು ಸಾರಿನೂ ಕೇಳಾಗಿದೆ. ಅಲ್ಲಿಗೆ ಆ ವಿಷಯ ಮುಗ್ದೋಯ್ತು, ಬಿಟ್ಬಿಡು. ಅಕ್ಕ, ಇವತ್ತೇನಾದರೂ ನೀನು ಮನ್ಸಾರೆ ಸಾರಿ ಕೇಳಿದ್ದೇ ಆಗಿದ್ರೆ ನನಗಿಂತ ಖುಷಿ ಪಡೋರು ಇನ್ಯಾರೂ ಇರಲ್ಲ ಕಣೆ. ನೋಡು, ಈ ಮನೆಯವರು ನಿನ್ನ ತುಂಬ ಪ್ರೀತಿಸ್ತಾರೆ, ತುಂಬ ನಂಬಿದ್ದಾರೆ, ತುಂಬ ಹಚ್ಕೊಂಡಿದ್ದಾರೆ. ಅದನ್ನು ಉಳಿಸ್ಕೊಂಡು ಹೋಗೋದು ನಿನ್ನ ಧರ್ಮ ಕಣೆ. ನಾನು ನಿನ್ಕಿಂತ ದೊಡ್ಡೋಳ್ರಕ್ಕೋ. ಯಾವ್ದನ್ನ ಉಳಿಸ್ಕೋಬೇಕು, ಯಾವ್ದನ್ನ ಬಿಡಬೇಕು ಅನ್ನೋ ಲೋಕಜ್ಞಾನ ನನಗೆ ಚೆನ್ನಾಗೇ ಇದೆ. ನನ್ನ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ. ನಾನು ಇವಾಗ ಈ ಮನೆಯವಳೆ, ಎಲ್ಲ ನಾನು ನೋಡ್ಕೋತೀನಿ. ನೀನು ನೆಮ್ಮದಿಯಾಗಿ ಮಲ್ಕೋ. ಗುಡ್ ನೈಟ್. ಅಕ್ಕ, ಈ ಮನೆಗೆ ನಿನ್ನಿಂದ ಒಳ್ಳೆಯದೇ ಆಗಬೇಕು ಕಣೆ. ನನಗಷ್ಟೇ ಸಾಕು. ಗುಡ್ ನೈಟ್ ಅಕ್ಕ. ಆಯಾದ ಈ ಬೆಳಗ್ಗೆ ಆನಂದ ತುಂಬಿರಲು ಬಾಳೆ ಸಂಗೀತ ಸುದೆ ಆಯ್ತು. ಆಯಾದ ಈ ಬೆಳಿಗ್ಗೆ ಆನಂದ ತುಂಬಿರಲು ಕೃಷ್ಣ, ಬಾಳೆ ಸಂಗೀತ ಕೃಷ್ಣ. ಸುದೆ. ಏನೋ ಮಾಡ್ತಿದ್ಯಾ? ಅಲ್ಲ ಅಲ್ಲ, ಕಾಣಿಸ್ತಾ ಇಲ್ವಾ? ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಅದು ನನಗೆ ಕಾಣಿಸ್ತಿದೆ. ಡ್ಯಾನ್ಸ್ ಮಾಡುವಂಥದ್ದು ಏನಾಗಿದೆ ಅಂತ ಕೇಳ್ತಿದ್ದೀನಿ. ಕುಣಿಯಕ್ಕೂ ಕಾರಣ ಹೇಳ್ಬೇಕಪ್ಪ ಜನರುಗಳಿಗೆ. ಖುಷಿಯಾಗಿದೆ, ಕುಣಿತಾ ಇದ್ದೀನಿ. ಅಲ್ಲ ಅಲ್ಲ, ಕಾಫಿ ಕಪ್ಪಲ್ಲಿ ಏನಾದರೂ ಎಣ್ಣೆ ಗಿಣ್ಣೆ ಮಿಕ್ಸ್ ಮಾಡ್ಕೊಂಡಿದ್ದೆ ಹೇಗೆ? ನೋಡೋ, ಇದೇ ನನಗಾಗಲ್ಲ. ನಿನ್ನ ಮನಸ್ಸಲ್ಲಿ ಹೆಣ್ಣು ಕುಡ್ಕಾಗೋಗಿದ್ದೀನಿ ನಾನು. ಇವತ್ತು ಈ ಕಾಫಿನ ಪ್ರೀತಿಯಿಂದ ತಂದ್ಕೊಂಡಿದ್ದಾರೆ ನಮ್ಮ ಅದಕ್ಕೆ.